ಅಯ್ಯೋ ಅಣ್ಣ, ನನಗೂನುವೆ ನೋಡಿ ನೋಡಿ ಕೇಳಿ ಕೇಳಿ ನಿನ್ ಕತೆ ಸಾಕಾಗೋಗ್ಬಿಟ್ಟೈತೆ ಕಣೋ. ಯೋಳಿದ್ದೆ ಯೋಳ್ತಾನೆ, ಕಿಸ್ತಿದ್ದೆ ಕಿಸಿ ಕಿಸ್ ಬೈ ದಾಸಣ್ಣಂಗೆ. ಅಯ್ಯೋ ನನ್ನ ಹೆಂಡತಿ ಕೆರೆಕ್ ತಳ್ಬಿಟ್ಲು, ನನ್ನ ಹೆಂಡತಿ ಕೆರೆಕ್ ತಳ್ಬಿಟ್ಲು. ಅಣ್ಣ, ಇವಾಗ ನಡೀತಿರೋ ಕೇಸುಗಳ ನಿಂದೇನು ಹೊಸ್ದಾ? ನಿಂದು ಒಂದು ಅಷ್ಟೇ ನೀನಿಯ ನೋಡೋಣ. ನನಗೂ ಹೆಂಡತಿ ಮಕ್ಳು ಎಲ್ಲ ಮನೆಗವ್ರಿ. ಬೆಳಿಗ್ಗೆಯಿಂದ ಬೋರಿ ನೀನು ಸೇವೆ ಮಾಡೋದೇನಿ ಆಯ್ತು. ನನಗೂನುವೆ ಒಯ್ತೀನಿ ನಾನು ಮನ್ಗೆ. ಏನೋ ಪಾಪ, ನೀನು ನಮ್ಮ ಥರ ನೀನು ಗೋಣ್ಸಲ್ವಾ? ಏನೋ ಪಾಪ ಅಂತ ಹೇಳ್ಬಿಟ್ಟು ನಾನು ಬಂದರೆ ನೀನು ಹೇಳಿದ್ದನ್ನೇ ಹೇಳ್ಕೊಂಡು ಗೊಳೋ ಅಂತ ಹೊತ್ಕೊಂಡು ಈಗ ಏನು ಮಾಡಬೇಕು ಅಂತ ಅನ್ಕೊಂಡಿದ್ಯಾ? ಎಂಟಿ ತೊಳೆದು ಅಂತ ಈಚ್ಕೊಬರ್ಬೇಕಿತ್ತು. ಸುಮ್ಮನೆ ಕೊಚ್ಕೊಂಡು ಕೊಚ್ಕೊಂಡು ಹೋಗ್ಬಿಟ್ಟು ಆಮೇಕಿಂದ ಹೆಂಗೋ ಕಾಕೊಂಬಂದು ಕಾಪಾಡಿದ್ದೀನಿ ತಾನೆ. ಈಗ ನನ್ನ ತಲೆ ಯಾಕಣ ತಿಂತಾ ಇದೆಯಾ ಸುಮ್ಕೆನೇ? ನೀನು ಸುಮ್ಮನೆ ಇರೋದು ಬಿಟ್ಬಿಟ್ಟು ಬರೀ ನನ್ನ ತಲೆ ತಿನ್ನೋದೇನೇ ಕೆಲಸ ಆಗೋಗ್ಬಿಟ್ಟೈತೆ ನಿನ್ಗಂತೂ. ನೋಡೋಣ, ಸುಮ್ಕೆನೇನಿಯಾ ನಾನು ಹೋಯ್ತೀನಿ ಮನೆ ಕಡೆಗೆ. ನನಗೂ ಬೇಜಾನ್ ಕ್ಯಾಮೆ ಐತೆ. ಅಣ್ಣ, ನೀನು ಹೋಗ್ಬಿಟ್ರೆ ನಂಗೆ ಯಾರಣ್ಣ ದಿಕ್ಕು? ನನಗೆ ಯಾರನ್ನೂ ದಿಕ್ಕಿಲ್ಲ ಕಣ. ವಾಪಸ್ ಊರಿಗೆ ಹೋಗೋಕ್ಕೂ ಕಾಸಿಲ್ಲ. ಈಗ ನಾನು ನಿಮ್ಮ ಜೊತೆ ನೀನು ಬರ್ಬೇಕು ಅಷ್ಟೇ. ನೀನು ಏನು ಮಾಡೋಣ? ನನ್ನ ಹೆಂಡ್ತಿ ನನ್ನನ್ನು ಚೆನ್ನಾಗಿ ನೋಡ್ಕೊತಾಳೆ ಅಂತ ಬಂದರೆ ಒಂದೇ ಕಿತ್ತ ಕ್ಯಾರೆಕ್ ತೊಳ್ಬಿಟ್ಲಣ್ಣ. ಅಣ್ಣ, ಈಗ ನನ್ನ ಹೆಂಡ್ತಿ ವಾಪಸ್ ಹೋದ್ರೆ ಬಿಟ್ಕೊತಾಳೆ ಅನ್ನೋದೇ ನೀನು ಡೌಟು. ಅಯ್ಯೋ ಅಣ್ಣ, ಇದೆಲ್ಲ ಹೊಸ್ದಿನಲ್ಲ, ಎಲ್ಲರ ಮನೆಗೂ ನಡೀತಿರೋದೇನಿಯಾ. ಹೋಗಿ ಎಂಡ್ರು ಕೈಯು ಕಾಲು ಹಿಡ್ಕೊಂಡು ಎಂಡ್ರು ಮನ ಹೊಲಿಸ್ಬೇಕು ನೀನು. ಹಂಗೆ ಮನ ಹೊಲಿಸಿದ್ರೆ ನೀನಿಯಾ ಎಂಡ್ರಾದೊಳು ಬರೋದು, ಬಗ್ಗೋದು. ನೀನು ಹಿಂಗೆ ಕೂತ್ಕೊಂಡು ಎರೆತಾಗ ನಿಂತ್ಕೊಂಡು ಹೋಯ್ತೀನಿ ಅಂತ ಹೋಗುವಂತ ತೊಳ್ತಾಳೆ ಅಷ್ಟೇ. ನೀನಿಯಾ ಹೆಂಡತಿಯ ಮನ ಹೊಲ್ಸೋದು ಕಲ್ತ್ಕೊಳ್ಳೋಣ. ನಮ್ಮದ್ರಾಗ ನಮ್ಮೂರಾಗೆ ಶಾರದಿ ಗಂಡ ಮೂರು ಮದುವೆ ಮಾಡ್ಕೊಂಡು ರಾಜ್ ಒಂಥರ PMS ಆಗಿ ಮೇಂಟೈನ್ ಮಾಡ್ತಾವ್ ಗೊತ್ತಾ? ಎಲ್ಲ ಎಂಡ್ರುಗಳು ಇವ್ನಿಗೆ ಏನಿಯ ಮಾಡಬೇಕು. ಹಂಗೆ ಮಾಡ್ಕೊಂಡವ್ನಿ. ತಲೆ ಉಪಯೋಗಿಸ್ಬೇಕಣ್ಣ ಎಂಟಿರ್ತಾಗೆ. ಏನೋ ಮೂರು ಮದುವೆ ಮಾಡ್ಕೊಂಡು ಸಂದಾಗವನ ಮನೆ ಲಾಟ್ರಿ ಬೇರೆ ಹೊಡಿತು. ಹೆಂಗವ್ನು ಗೊತ್ತೇ ಎಂಡ್ರತಾಗೆ ಹೋಗವನ ಹತ್ರ ಬುದ್ಧಿ ಕಲ್ತ್ಕೋಬೇಕು ನೀನು. ನನಗೆ ಒಬ್ಬಳನಿಂದನೇ ಎಣಗಕ್ಕಾಗಲಿಲ್ಲ. ನಾನು ಇನ್ನೊಬ್ಳು ಕೊಟ್ಕೋಬೋದಿತ್ತು. ಅದೇನೋ ಜಸ್ಟ್ ಮಿಸ್ ಆಗೋಗ್ಬಿಡ್ತು ಕಣ. ಆಯಿತು, ನೀವು ಹೇಳ್ದಂಗೆ ಮಾಡ್ತೀನಿ. ಹೋಗಿ ನಾನು ಎಂಡ್ರೋಗೆ ಏನೋ ಸಹಾಯ ಮಾಡ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹಿಂದು ಮುಂದೆ ನೀನು ಓಡಾಡ್ಬಿಟ್ಟು ಏನೋ ಒಂದು ಮಾಡ್ತೀನಿ. ಅದು ಬುದ್ಧಿವಂತರ ಲಕ್ಷಣ ಅಂತ ಹೇಳಿದ್ರೆ. ಹಿಂಗೆ ಕೆರೆಕ್ ಪಾವಿಕೆ ತೊಳ್ತಾರೆ ಅಂದರೆ ನಿಂಗೆ ಇಷ್ಟ ಇಲ್ಲ ಅಂದ್ರೆ ಬಿಟ್ಟೋಗಿ ಜೀವನ ಮಾಡಬೇಕು. ಇಲ್ಲ ನಂಗೆ ಹೆಂಡ್ತಿ ಬೇಕು ಅಂತ ಹೇಳಿದ್ರೆ ಹೆಂಗನ ಮಾಡಿ ಸುಮ್ಕೆ ನೀನಿಯ ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು ಮನೆಗೆ. ಸರಿ ಕಣ, ಹಂಗೆ ಆಯಿತು. ಸರಿ, ಬರಂಗಿದ್ರೆ ಬಾ, ಮಂತಾಕ್ಬಿಡ್ತೀನಿ. ಗಾಡಿನಾಗಲ್ವ ಕರ್ಕೊಂಬಂದಿದ್ದು, ಮಂತಾಕ್ಬಿಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ತಿರುಗಿ ನನಗೆ ಹೊಲ್ತ ಕೆಲಸ ಐತಿ. ನಾನು ಎಂಟ್ರಷ್ಟೊತ್ತಿಗಾಗಲೋ 50 ಕಿತ ಫೋನ್ ಹಾಕೊಳ್ಳಿ ಎಲ್ಲೋದೆ ಅಂತ. ಬಾಣ ಸರ್ನ ನೋಡಿ ಅಣ್ಣ, ನಾನು ಹೆಂಡ್ತಿನ ಹೊಲಸ್ಕೊಳ್ಳೋ ಗಂಟ ಬಿಡೋಕ್ಕಿಲ್ಲ ನಾನಂತೂ. ನಾನು ಹೆಂಡ್ತಿನ ನೋಡ್ಬಿಟ್ಟು ಅಯ್ಯೋ ನನ್ನ ಗಂಡ ಅಂತೇಳ್ಬಿಟ್ಟು ಅವಳೇನೇ ಓಡೋಡಿ ಬಂದು ಒಪ್ಕೋಬೇಕು. ಹಂಗೆ ಮಾಡ್ತೀನಿ. ಏನು ಮಾಡಲಿ ಈಗ? ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. ಯಾರ ಮಾತಾ ಕೇಳಿ ಪ್ರೀತಿ ಮಾಡಿದೆ? ಯಾವುದೋ ಫಿಗರ್ ಹೇಳ್ತಿದ್ದಂಗೆ ಹಾಡು. ನನ್ನ ಹೆಂಡತಿ ಬದಲು ಬ್ಯಾರೆ ಫಿಗರ್ನ ಸಿಕ್ಬಿಟ್ರೆ ಚೆನ್ನಾಗಿರ್ತದೆ. ಮನಸ ಮಾತಾ ಕೇಳಿ ಪ್ರೀತಿ ಮಾಡಿದೆ, ಅಂದುಕೊಂಡ ಹಾಗೇನೇ ಇಲ್ಲ, ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ. ಲಾಲಿ ಲಾಲಿ ಸುವಾಲಿ ಜೋಜೋ, ಲಾಲಿ ಲಾಲಿ ಸುವಾಲಿ ಜೋಜೋ. ಅಯ್ಯೋ, ನನ್ನ ಜೊತೆಗೆ ಹಾಡು ಹೇಳಕ್ಕೂ ಸಿಕ್ಬಿಟ್ರ ಪರವಾಗಿಲ್ಲ. ಈ ಊರುಗಳಿಗೆ ಒಳ್ಳೊಳ್ಳೆ ಫಿಗರ್ಗಳು ಸಿಂಗರ್ಗಳು ಅವ್ರೆ. ಇಷ್ಟೊತ್ತು ಹಾಡು ಹೇಳಿದ್ದು ನೀವಾ? ಎಂಟಿಗೆ ಮೋಸ ಮಾಡಿ 3 ಬಿಟ್ಬಿಟ್ಟು ಬಂದು ನಿಂತ್ಕೊಂಡ್ರದು ನೀನ? ನಾನು ಯಾರೋ ಹೇಳ್ತಾವ್ರ ಆಡು ಅಂತ ಬಂದೆ. ಈ ನನ್ನ ಮಗನ ಈ ಅಜ್ಜಿ ಈ ವಯಸ್ಸಾಗಿ ಹಿಂಗೆ ಬೀಳಿಸ್ತಾಳೆ. ಅವರು ಇವ್ರು ಹುಡುಗರು ಅಂತ ಹೇಳ್ಬಿಟ್ಟು ಇನ್ನು ಏಜ್ ಆಗಿದ್ದಾಗ ಇನ್ನು ಎಷ್ಟು ಆಡವಳ ಏನೋ. ಹ್ಯೂ ಅಜ್ಜಿ ಯಾಕೆ ನನ್ನ ಹೆಂಡ್ತಿ ಮನೆಗವಳೆ? ಅಜ್ಜಿ, ನಾನು ಹೆಂಡ್ತಿ ನುಡಿಕೊಂಬಿಟ್ಟು ಬಂದೆ. ನಾನು ಹೆಂಡ್ತಿನ ನನ್ನ ಹೆಂಡ್ತಿ ಇಲ್ಲದೆ ಇರೋಕ್ಕಾಯ್ತಿಲ್ಲ ನನಗೆ. ಅದಕ್ಕೆ ಹೆಂಡ್ತಿಗೆ ಒಪ್ತಿ ಆದ್ಲು, ಅದಕ್ಕೆ ಬಂದೀವ್ನಿ ಇಲ್ಲಿ. ಕರೀರಿ ನನ್ನ ಹೆಂಡ್ತಿಯಾ? ಮೂದೇವಿ ನನ್ನ ಮಗನೇ ಮಾಡೋದೆಲ್ಲ ಮಾಡ್ಬಿಟ್ಟು ಅಲ್ಕ ಕೆಲಸ ಇವಾಗ ಬಂದವನಿ ನಂದೆಲ್ಲಿ ಕ್ಲಿ ಅಂತ ಹೇಳ್ಬಿಟ್ಟು. ಮೂದೇವಿ ನನ್ನ ಮಗ ಎಂಡ್ರನೆಟ್ ನೋಡ್ಕೊಳಕ್ ಯೋಗ್ಯತೆ ಇಲ್ದಿದಂಗೆ ಲವ್ವರು ಪವರ್ ಅಂತ ಹೇಳ್ಬಿಟ್ಟು ಸಿಕ್ಸಿಕ್ದರಿಂದ ಎಲ್ಲ ತಿರುಗ್ಬಿಟ್ಟು ನನ್ನ ಮಗನೇ ಇವಾಗ ಎಂಡ್ರ ನೆನಪದ್ಲ ಹಳೆ ಎಂಡ್ರು ಪಾದನೆ ಗೊತ್ತಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟ. ಈಗ ಮುಚ್ಕೊಂಡು ಹೋಗಲೇ ಹೋಗು. ಇಲ್ಲಿ ಎಂಡ್ರು ಇಲ್ಲ, ಮಕ್ಕಳು ಇಲ್ಲ, ಯಾರು ಇಲ್ಲ. ನಿನ್ ಪಾಲ್ಗೆಲ್ಲ ನೆಗದ್ ಬಿದ್ದವ್ರೆ ಅಂತ ಅನ್ಕೊಂಡು ಒಂಟೋಗ್ ಸುಮ್ಕೆನೆನಿಯಾ? ಅಜ್ಜಿ, ಗಂಡ ಹೆಂಡತಿ ಜಗಳ ಉಂಡು ಮಲ್ಕೊಳ್ಳೋ ತನಕ ನೀನು ಹಂಗೆಲ್ಲ ಮುಜ್ಜಕ್ಕೆ ಬರಬಾರ್ದು. ನಮ್ಮ ಹುಡುಗಿ ಬರಲಿ, ನನ್ನ ಹೆಂಡ್ತಿ ಅವಳನ್ನ ಹೆಂಗೋ ಮನ ಒಲಿಸ್ಬಿಟ್ಟು ಇಲ್ಲಿಂದ ಕರ್ಕೊಂಡು ಹಂಗೆ ಹೊಂಟೋಗ್ಬಿಡ್ತೀನಿ. ಕರ್ಕೊಂಡೈತಿ ಅವಳು ಬಂದ್ರೆ ನಿನ್ ಮಕ ನೋಡಕೊಳ್ಳು ಅಸಹ್ಯ ಪಟ್ಕತ್ತಾಳೆ. ನೀನ್ ದರಿದ್ರದ ಮಕವೋ. ಅಯ್ಯೋ ದೇವ್ರೆ, ನೋಡ್ಲಾ ಸುಮ್ಕೆ ಇಲ್ಲಿಂದ ಹೊಂಟೋಗ್ಬಿಡು. ಅವಳು ಹೆಂಗೋ ನೆಮ್ಮದಿಯಾಗವಳೆ. ಈಗ ಬಂದು ಯಾಕೆ ಹಾಳು ಮಾಡಿಯೇ? ಸಿಕ್ದವ್ರನ್ನೆಲ್ಲ ಕರ್ಕೊಂಡು ಹೊಡೈತಿಲ್ಲ ನೋಡು. ಈಗ ಒಳ್ಳಿನಾಗೆ ನೀನು ಆಟ ಎಲ್ಲ ತೋರಿಸ್ಬಿಟ್ಟೆ, ಕಂತ್ರಿ ಆಟ ಅಂತ ಹೇಳ್ಬಿಟ್ರೆ ಪರ್ಕೆ ಬಿಟ್ಟು ಎರಡು ತಗೊಂಡು ನಿಂಗೆ ಸರಿಯಾಗಿ ಅಂಬ್ರಿಸ್ಬಿಡ್ತಾರೆ ನಿನ್ಗೆ. ನೋಡು, ಇಂಥ ಆಟ ಎಲ್ಲ ಇಕ್ಕಳಕ್ ಹೋಗ್ಬೇಡ ನೀನು. ಸುಮ್ಕೆನೆ ನೀ ಮರ್ಯಾದಿನಾಗ ಇಲ್ಲಿಂದ ಹೋಗೋದ್ ಕಲ್ತ್ಕ. ಇದೊಳ್ಳಿ ನಿನ್ ಪ್ಯಾಟೆ ಅಲ್ಲ. ಚಿನ್ನ ಬಂದ, ನಿನ್ಗೋಸ್ಕರ ನಾನು ಕಾಯ್ತಾ ಇದ್ದೆ ನಿನ್ನ ಕರ್ಕೊಂಡು ಹೋಗ್ಬಿಡೋಣ ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು. ಚಿನ್ನ, ಆಗಿದೆಲ್ಲ ಆಗೋಗ್ಬಿಡ್ತು ಚಿನ್ನ, ಕ್ಷಮಿಸ್ಬಿಡು ಚಿನ್ನ, ಬಾ ಹೋಗೋಣ. ಕೆರೆಗೆ ತಳ್ಳಿದ್ರು ಇನ್ನೂ ಬುದ್ಧಿ ಬರ್ಲಿಲ್ವ ನೆಗದ್ ಬೀಳಿ ಅಂತ ಹೇಳ್ಬಿಟ್ಟು? ಏನು ಕೆರೆಗೆ ತಳ್ಳಿದ್ದ? ಊನಜ್ಜಿ ಸಾಯ್ತೀನಿ ಅಂತ ಹೇಳ್ತಿದ್ದ. ಸಾಯ್ಲಿ ಅಂತ ಎತ್ಕೊಂಡೋಗ್ಬಿಟ್ಟು ಕೆರೆಗೆ ತಳ್ಳಿದ್ದೆ. ದರಿದ್ರು ನನ್ನ ಮಗ ಬದುಕ್ ಬಂದ್ಬಿಟ್ಟವನಿ. ಅಯ್ಯ ನೀನ್ ನನಗೆ ಹೇಳೋದಲ್ವೇ ಎಲ್ಲ ಆಳ ಇರ್ತದೆ ಅಂತ ನಾನೇ ಹೇಳ್ತಾ ಇದ್ದೆ. ತಳ್ಳಿದ ತಕ್ಷಣ ಗುಂಡಿಗೆ ಹೋಗ್ಬಿಟ್ಟು ಬಿದ್ಬಿಟ್ಟು ನೆಗದ್ ಬಿಡ್ಬೇಕಿತ್ತು ಅಂತ ಜಾಗ ಹೇಳ್ತಾ ಇದ್ದೆ ನಿನಗೆ.
ಎಲ್ಲ ಮುದುಕಿ. ನೀನ್ ಯಾವ ಕಡೆ ಹೋಗಿದ್ದೆ ಅವನು ತೊಳ್ಳಕ್ಕೆ? ಅಯ್ಯೋ ಒಂದ್ ಮಾತು ನನಗೆ ಹೇಳ್ಬೇಕಿತ್ತಾನೆ. ನೀನ್ ಏನಾರ ಮಾಡಕ್ಕಿನ ಮುಂಚೆ ನನಗೆ ಹೇಳು. ನಾನ್ ಸರ್ ಮಾಡ್ತೀನಿ ಎಲ್ಲನೂ. ಅಯ್ಯೋ ಹೆಂಗೋನುವೆ ಸಾಯ್ ಬಡಿಬೋದಿತ್ತಮ್ಮ ನೀನೇನೇನಿಯ. ಆತರ ಕೊಟ್ಬಿಟ್ಟೆ ಅಂತ ಅನ್ನಿಸ್ತದೆ. ಇನ್ನೊಂದು ಸಲ ಈ ನನ್ನ ಮಗನ್ ಸಾಯಿಸ್ಬೇಕು ಅಂತ ಅನ್ಸಿದ್ರೆ ಅಜ್ಜಿ ನಿಮ್ಗೆ ಡೀಲ್ ಕೊಟ್ಬಿಡ್ತೀನಿ, ಸಾಯಿಸ್ಬಿಡ್ರಿ. ನನ್ನಂತೂ ಬದುಕಿದ್ರು ಸತ್ತಂಗ್ ಮಾಡ್ಬಿಟ್ಟ ಈ ಅಲ್ಕ ನನ್ನ ಮಗ. ನಿನ್ನೊಂದ್ಕಿತ ನಿಂಗೆ ಏನೋ ಸಾಯ್ಬೇಕು ಅಂತ ಅನ್ಸಿದ್ರೆ ನಾನಿದ್ದೀನಿ. ತಲೆ ಕೆಡ್ಸ್ಕೊಬೇಡ, ನೀಟಾಗಿ ಸಾಯಿಸ್ತೀನಿ. ನಂಗೆ ಸಾಯಿಸೋಕ್ಕೆಲ್ಲ ಗೊತ್ತದೆ. ಹೆಂಗೆ ಈಸಿಯಾಗಿ ಸಾಯಿಸ್ಬೇಕು ಅಂತ ಹೇಳ್ಬಿಟ್ಟು ನಂಗೆ ಭಾಳ ಚಂದ ಗೊತ್ತು. ನಾನು ಹಳೆಯ ಕಾಲದೊಳಲ್ವಾ, ನಂಗೆ ಎಲ್ಲನೂ ಗೊತ್ತು. ಅಪ್ಡೇಟ್ ಆಯ್ತಿದ್ದೀನಿ ನಾನು. ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾನು ಸಾಯ್ ಬಿಡ್ತೀನಿ ನಿನ್ನ. ಅಯ್ಯೋ ಪಾಪಿ ಮುದುಕಿ. ನೋಡು, ನಿಂಗೆ ಎಷ್ಟು ಸಲ ಹೇಳ್ಬೇಕು, ನನಗೆ ನೀನು ಅಂದ್ರೆ ಇಷ್ಟ ಇಲ್ಲ. ಸುಮ್ಮನೆ ನನ್ನ ಪಾಡು ನನ್ನ ಬಿಟ್ಬಿಡು. ನೀನಂದ್ರೆ ಇಷ್ಟ ಇಲ್ಲ ಅಷ್ಟೇನೇನಿಯ. ಸುಮ್ಮನೆ ಹೊಂಟೋಗ್ಬಿಡು. ಯಾವಳೆ ಅವಳಿಂದ ತಿರ್ಕೊಂಡು ಬಂದ್ಬಿಟ್ಟು ಇವಾಗ ಎಂಟ್ರು ಅಂತ ಬಂದ್ಬಿಟ್ರೆ ಯಾರು ಬರ್ತಾರೆ? ನಿನ್ನ ನಿಜ ಸಾಯಿಸ್ಬಿಡ್ತೀನಿ. ಈ ಕೆರೆಗೆ ತೊಳಿತೀನಿ, ಇನ್ನೊಂದು ಕಿತ ಬೆಟ್ಟದ ಮ್ಯಾಗಿಂದ ತೊಳ್ಬಿಡ್ತೀನಿ ಅಷ್ಟೇನಿಯ ನಿನ್ನ. ಚಿನ್ನ ಕಂಡವಿದಿಕೋ ಮಾಂಸವಿದಿಕೋ ರಕ್ತವಿದಿಕೋ, ಗುಂಡಿಗೆಯ ಈ ಪ್ರೀತಿ ಮಾತ್ರ ಇನಿಯನೆದೆಗೋ. ಓ ಪ್ರಾಣವೇ, ಓ ಪ್ರಾಣವೇ. ನಾನಿನ್ನ ಬಿಡಲಾರೆ, ನಾನಿನ್ನ ಸಾಯಿಸ್ದೆ ಬಿಡಲಾರೆ. ಚಿನ್ನ ನನ್ನ ಮಾತು ಕೇಳು, ಬಂದ್ಬಿಡು. ನಾನು ಹೋಗ್ಬಿಡ್ತೀನಿ. ಮೊದಲು ಥರ ಇರೋಕ್ಕಿಲ್ಲ. ಈ ಅಜ್ಜಿ ಭಾಳ ಖತರ್ನಾಕ್ ಡೇಂಜರ್ ಥರ ಕಾಣಿಸ್ತದೆ. ನಾನೇನ ಸತ್ರೆ ಅರ್ಶಿನ ಕುಂಕುಮ ಎಲ್ಲ ಹೊಂಟೋಯ್ತದೆ ನಿಂದು. ನೋಡು, ಅರ್ಥ ಮಾಡ್ಕ ನೀನು. ಈ ಮುದುಕಿ ಜೊತೆ ಇರಬೇಡ. ಈ ಮುದುಕಿ ಜೊತೆ ಸೇರ್ಕೊಂಡು ನೀನು ಭಾಳ ಡೇಂಜರ್ ಆಯ್ತಾ ಇದೆಯಾ. ಈ ಮುದುಕಿ ಜೊತೆ ಇದ್ದಷ್ಟು ನಿನ್ಗೇನಿಯ ತೊಂದರೆ. ಸುಮ್ಕೆ ನನ್ನ ಜೊತೆ ಬಂದ್ಬಿಡು. ಇವೆಲ್ಲ ಬೇಕಾ? ಬೇಕು ಬೇಕು ಅಂದ್ರೆ ಬೇಕು. ನಿನ್ನಂತ ನಾಯಿ ನನ್ನ ಮಗನ ಜೊತೆ ಬಾಳೋದಕ್ಕಿನ ನೆಮ್ಮದಿಯ ಒಬ್ಳೆ ಬಾಳೋದು ಎಷ್ಟೋ ವಾಸಿ. ಎಷ್ಟು ದಿನ ಅಂತ ಸಹಿಸ್ಕೊಳಕಾಯ್ತದೆ? ಒಂದಿನ ಚಂದ, 2 ದಿನ ಚಂದ, 3 ದಿನ ಚಂದ, 4ನೇ ದಿನ ಯಾವ ಚಂದನೂ ಇಲ್ಲ. ನೆಗದ್ ಬಿದ್ರೆ ಸಾಕಪ್ಪ ಅನ್ನಿಸ್ತದೆ. ನೀನೇನೇ ಹೇಳು, ನಾನು ಮಾತ್ರ ನೀನು ಬೋಲ್ ಇಷ್ಟಪಡ್ತೀನಿ. ನಾನು ತಪ್ಪು ಮಾಡಿದ್ದೀನಿ. ಇನ್ನು ಮೇಲೆ ತಿದ್ಕತ್ತೀನಿ, ಸರೋಯ್ತೀನಿ ನಾನಂತೂ. ಆದರೆ ನೀನು ನನಗೆ ಕ್ಷಮಿಸಿದ್ದೀನಿ ಅನ್ನೋ ತನಕ ನಾನು ಇಲ್ಲೇ ಉಪವಾಸ ಸತ್ಯಾಗ್ರಹ ಮಾಡ್ಬಿಡ್ತೀನಿ ನಾನಂತೂ. ಸತ್ಯಾಗ್ರಹನ ಮಾಡು, ಹೋರಾಟನ ಮಾಡು. ಈಗ ಯಾರು ಕಷ್ಟ ಆಯ್ತದೆ, ನೀನು ಏನು ಬೇಕಾದ್ರೂ ಮಾಡ್ಲಾ, ತೊಂದರೆ ಇಲ್ಲ. ಒಳ್ಳಿ ಅಲ್ವಾ, ನಡ್ಕೊಂಡು ಹೋಯ್ತದೆ. ಪ್ಯಾಟನಾಗಿದ್ರೆ ಕಷ್ಟ ಆಗದೇನೋ. ಇಲ್ಲಿ ಹಂಗೋ ನೀನು ಏನು ಮಾಡ್ರು ನಡ್ಕೊಂಡು ಹೋಯ್ತದೆ. ಮಾಡು ಮಾಡು, ಏನೇನು ಸತ್ಯಾಗ್ರಹಗಳು ಮಾಡಬೇಕು ಮಾಡು. ಅಯ್ಯೋಕ್ಕಾಗಿ ಮುದುಕಿ ನನ್ನೇ ಸಾಯಿ ಬಡಿಯೋಕ್ಕೆ ಪಿಲ್ಲನ್ ಮಾಡ್ತಾವಳಲ್ಲ. ಈ ಮುದುಕಿನೂ ನನ್ನ ಹೆಂಡ್ತಿನೂ ದೂರ ಮಾಡಿದ್ರೆ ಆಮೇಲೆ ನನ್ನ ಹೆಂಡ್ತಿ ನಾನು ಹೇಳಿದ ಮಾತು ನಿನಗೆ ಕೇಳ್ತಾಳೆ ಅಂತ ಅನ್ನಿಸ್ತದೆ. ನೀನೇನು ತಲೆ ಕೆಡಿಸ್ಕೊಬೇಡ. ಕುಂತ್ಕೊಂಡು ಸತ್ಯಾಗ್ರಹನ ಮಾಡಲಿ, ಎಂತ ಸತ್ಯಾಗ್ರಹನ ಮಾಡಲಿ, ನಮ್ಗೆ ಯಾಕೆ? ನೋಡಿ, ಕ್ಯಾಮಿಗೆ ಮೇನು ಓಡ್ಕೊಳ್ಳೋಣ. ಇಂಥವಕ್ಕೆಲ್ಲ ತಲೆ ಕೆಡಿಸ್ಕೊಬಾರ್ದು. ಇಂಥವೆಲ್ಲ 1000 ಬರ್ತಾರೆ. ನಾನು ಜೀವನದಾಗ ಎಂತೆಂಥವ್ದು ಕಷ್ಟವನ್ನು ನೋಡ್ಕೊಬಿಟ್ಟು ಬಂದಿದ್ದೀನಿ. ಈ ಸೀಮೆ ಈ ನನ್ನ ಮಗೊಂದು ಯಾವ ಲೆಕ್ಕ? ನೋಡಿ ನೋಡಿ, ಸುಮ್ಕೆನೇನಿಯ. ಬನ್ನಿ ಅಜ್ಜಿ, ಹೋಗೋಣ. ಕುಂತ್ಕೊಂಡಿಲ್ಲೇ ಸಾಯ್ಲಿ. ನನ್ನ ಹೆಂಡ್ತಿ ಮೊದಲು ಎಷ್ಟು ಒಳ್ಳೆಳಾಗಿದ್ಲು. ಯಾವುದೋ ಖತರ್ನಾಕ್ ಅಜ್ಜಿ ಜೊತೆ ಸೇರ್ಕೊಂಡು ಹಾಳಾಗೋಯ್ತಾವಳಲ್ಲ ನನ್ನ ಹೆಂಡ್ತಿ. ಮೊದಲು ನಾನು ಅಂದರೆ ದೇವರು ದೇವರು ಅಂತ ಹೇಳೋಳು. ಆದರೆ ಇವಾಗ ನನಗೆ ನಿನಗೆ ಬೆಲೆ ಇಲ್ಲ ಅಲ್ವಾ? ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟು. ಏನು ಮಾಡೋಕ್ಕಾಗಲ್ಲ. ದುಡಿಯೋದಿರೋ ಗಂಡ ಇದ್ದರೆ ಹಿಂಗೆ ನೀ ಆಗೋ ಜೀವನ. ಅದಕ್ಕೆ ಹೇಳೋದು, ದುಡಿಬೇಕು ಅಂತ. ಈಗ ತಾನೇ ಹೊಟ್ಟೆ ತುಂಬ ತಿನ್ಕೊಂಡು ಬಂದಿದ್ದೀನಿ. ಉಪವಾಸ ಸತ್ಯಾಗ್ರಹ ಅಂತ ಬೇರೆ ಬಿಲ್ಡಪ್ ಕೊಟ್ಬಿಟ್ಟಿದ್ದೀನಿ. ಆದರೆ ರಾತ್ರಿ ಕೇಂದ್ರ ಊಟಕ್ಕೆ ಹೊಂದಿಸ್ಕೋಬೇಕಲ್ಲ. ಎಲ್ಲಿ ಕೊಡ್ತಾರಿಲ್ಲಿ? ಯಾವ್ದಾರ ದೇವಸ್ಥಾನದ ಪ್ರಸಾದ ಗಿಸದ ಸಿಗ್ತದ? ಇಲ್ಲ ಮನೆ ಒಳಗಡೆ ಘಮ ಘಮ ಅಂತ ಐತೆ. ಇವ್ರು ಯಾರು ಇಲ್ಲಿದ್ದಾಗ ಓಡೋಗ್ಬಿಟ್ಟು ತಟ್ಟೆಗೆ ಹಾಕೊಂಡು ತಿಂದ್ಬಿಟ್ಟು ಬಂದ್ಬಿಡ್ಬೇಕು.